Suara Mandare Gandantara. Mama, ni eli ready ke? Kebala dekhi, kebala kurangila. Ya aku kurang lah. Le, ini tarkari bela esti dan tuh paper note butte ni duit kotor do. 1 rupiah uli aja nih natra. Mama, 1 rupiah uli ni enak aja. Hey, ini kalau jadi duit kotor baru nanti gunda eli dana. Nona ma, gundu pinu, ibru seri dera, gundu pinal cucu ro tu te agado, pinal cucu ro tu te agado. Nona ma, iwan atra 1 rupiah kuten titko, iwan 1 rupiah 1 rupiah 1 rupiah 1 rupiah hige seri si, 1 disa wedana nai sordo ice cream tina kerkanok tena, ah tapatre badan ta gunda elirado. Rasti na weda subuh hatra berado? Aku da ma, iin kal tu hurigi ro, puruga nitkola balance ilan ta paragila, bank balance kel tera, ella girlfriend tu duit di trene hatra berado. Gunda na orsi kli mar tengi. ರಂಭಾ ದೇವೇಂದ್ರ ನಿಮಗೆ ಈ ರಂಭೆ ನೆನಪು ಈಗಾಯಿತೆ ನಾನು ದೇವಲೋಕ ಸಾಕೆಂದು ಭೂಲೋಕಕ್ಕೆ ಬಂದಿದ್ದೇನೆ ನೀವು ಇಲ್ಲಿಗೆ ಬಂದ್ರೆ ಹೇಗೆ ರಂಭಾ ನಿನಗೆ ಭೂಲೋಕದ ವಿಷಯ ಗೊತ್ತಿಲ್ಲ ನೀನು ಇಲ್ಲಿಗೆ ಹೊಂದಿಕೊಳ್ಳುವುದು ಅಷ್ಟು ಸುಲಭವಲ್ಲ ಮರಳಿ ದೇವಲೋಕಕ್ಕೆ ಬಾ ದೇವೇಂದ್ರ ನಾನು ಯಾವುದೇ ಕಾರಣಕ್ಕೂ ಅಲ್ಲಿಗೆ ಬರುವುದಿಲ್ಲ ನನಗೆ ನಿಮ್ಮ ಆಸ್ಥಾನದಲ್ಲಿ ನರ್ತಿಸಿ ನರ್ತಿಸಿ ಸಾಕಾಗಿ ಹೋಗಿದೆ ಅದರ ಬದಲು ಈ ಭೂಲೋಕದ ಯಾವುದಾದರೂ ಕ್ಲಬ್ನಲ್ಲಿ ನರ್ತಿಸಿದರೆ ನನಗೆ ಹಣವಾದರೂ ಸಿಗುತ್ತದೆ ಆದರೆ ಇಲ್ಲಿ ನಿನಗೆ ಚಿನ್ನದ ನಾಣ್ಯವಾಗಲಿ ಮುತ್ತಿನ ಹಾರವಾಗಲಿ ಸಿಗುವುದಿಲ್ಲ ಹವಳ ಮುತ್ತುಗಳಿಂದ ಹೊಟ್ಟೆ ತುಂಬುವುದಿಲ್ಲ ದೇವೇಂದ್ರ ಭೂಲೋಕದಲ್ಲಿದ್ದರೆ ಹಸಿವು ನೀರಡಿಕೆ ಕಾಡುತ್ತೆ ಅದರಲ್ಲೇ ಸಂತೋಷವಿರುವುದು ದುಡಿಯಬೇಕು ತಿನ್ನಬೇಕು ಈ ಭೂಲೋಕದ ಜನ ನಮಗಿಂತ ಸುಖವಾಗಿ ಆನಂದದಿಂದಿರುತ್ತಾರೆಂದು ನನಗೆ ಗೊತ್ತು ಹಾಗಂತ ನಿನಗೆ ಯಾರು ಹೇಳಿದ್ದು ಇನ್ಯಾರು ತ್ರಿಲೋಕ ಸಂಚಾರಿ ನಾರದ ಮಹರ್ಷಿಗಳು ರಂಭಾ ಭೂಲೋಕದ ಹುಡುಗರ ಬಗ್ಗೆ ನಿನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಇಲ್ಲಿಯ ಹುಡುಗರು ನನ್ನ ಹುಡುಗಿ ಹೀಗೆ ಇರಬೇಕು ಇಷ್ಟೇ ಓದಿರಬೇಕು ರೂಪ ಲಾವಣ್ಯ ಹೀಗೆ ಇರಬೇಕು ಇದೇ ಭಾಷೆಯನ್ನ ಮಾತಾಡಬೇಕೆಂದು ಮೊದಲೇ ತೀರ್ಮಾನಿಸಿರುತ್ತಾರೆ ಇಲ್ಲಿ ನಿನ್ನನ್ನು ಒರಿಸುವವರು ಯಾರೂ ಸಿಗುವುದಿಲ್ಲ ದೇವೇಂದ್ರ ನೀವು ನನ್ನನ್ನು ಅವಮಾನ ಮಾಡುತ್ತಿದ್ದೀರಾ ನನ್ನನ್ನು ಯಾರು ಬೇಕಾದರೂ ಕಲ್ಯಾಣವಾಗುತ್ತಾರೆ ಚಿಟಿಕೆ ಹೊಡೆಯುವಷ್ಟರಲ್ಲಿ ನನ್ನನ್ನು ಕಲ್ಯಾಣವಾಗಲು ಜನರು ಸಾಲು ಸಾಲಾಗಿ ನಿಲ್ಲುತ್ತಾರೆ ಹೌದಾ ಸರಿ ಹಾಗಾದ್ರೆ ಚಿಟಿಕೆ ಹೊಡೆದು ನೋಡು ನನಗೆ ಶೇಂಗಾ ತಗೊಳಕ್ಕೂ ರೊಕ್ಕ ಉಳಿಬಾರ್ದಂತೆ ನನ್ನವ್ರು ರೊಕ್ಕ ಬೇಡ ಗುಂಡನವ್ರು ಬೇಡ ಅಕ್ಕ ಬೇಡ ಮಾಮ ಬೇಡ ಈ ಬ್ಯಾಗ್ ಬೇಡ ಬ್ಯಾಗ್ ಬೇಕು ಮಾನವ ನಾನು ರಂಭ ದೇವಲೋಕದ ರಂಭ ಮನೆ ನಮ್ಮ ಮೇರೆಗೆ ನಡ್ಗ ಬಂದಿದ್ದೆ ಅದ್ರ ರಂಭೆ ಊರು ಸಿಮ್ಮೆನಿಗೆ ನಿನ್ಗೆನ ತಂದಿದ್ರ ಅವರೊದಿ ಪೊಡಲು ಸುಣ್ಣನಿ ಹೇಳದೆ ಯಾರಪ್ಪ ಹುಡುಗನ ಮಾತುಗಳನ್ನ ನಿನಗಿಂತ ಸುಂದರವಾದ ನಟಿಯರು ಕಲಾವಿದರು ಈ ಭೂಲೋಕದಲ್ಲಿ ಇದ್ದಾರಂತೆ ಇವ್ರ ಯಾವ ಪಾಠ ಆಗಿದ್ದೆ ಕುಲುಮಾನವ ನಾವು ಪಾಠ ಮಾಡೋರಲ್ಲ ನಾನು ರಂಭ ಇವರು ದೇವೇಂದ್ರ ದೇವೇಂದ್ರಣ ಮನೆ ನಾಟಕದಾಗ ದೇವೇಂದ್ರ ತಲೆ ಮೇಲೆ ಒಂದು ಕಿರೀಟ ಇದ್ದ ಅವಕ ಸಣ್ಣ ಸಣ್ಣ ಲೈಟ್ ಇದು ನಿನ್ನ ಕಡೆ ಪಲ್ಪು ಇಲ್ಲ ವೈರ್ ಇಲ್ಲ ಅವಳು ತಿನ್ನಂಗಿಲ್ರಿ ಜೋಳದ ರೊಟ್ಟಿ ಮಾನವ ಅಣ್ಣೆ ಜೋಳದ ರೊಟ್ಟಿ ಮಾನವ ನಿನ್ನ ಹೆಸರೇನು ನನ್ನ ಹೆಸರು ಸುಭಾ ಸುಬ್ರಹ್ಮಣ್ಯ ಪಾರ್ವತಿಯಂಗಂ ಕಸಿಂ ಬ್ರದರ್ ಏನೋ ಬಾಯ್ ಫ್ರೆಂಡ್ ಇತ್ತೀಚಿಗೆ ದೇವ್ರ ಪಿಕ್ಚರ್ ಪುರಾಣ ಪಿಕ್ಚರ್ ಯಾವ ಬರವಲ್ರೆ ನೀವ್ ಯಾವ್ದಾರ ಡೈರೆಕ್ಟರ್ ನೋಡ್ರಿ ರೋಚಿಗೆ ನಿಮ್ಮ ಅಪ್ಪಳ ಪಿಕ್ಚರ್ ಮಾಡ್ಬೋದ ಸುಬ್ಬು ಸುಬ್ರಹ್ಮಣ್ಯ ಒಂದೇ ಒಂದು ಪ್ರಶ್ನೆ ನಾನು ನೋಡಲು ಸುಂದರವಾಗಿಲ್ಲವೇ ಆರಾಧಿಸುವೆ ಮದನಾರಿ ಆದರಿಸು ನೀ ದಯ ತೋರಿ ಆರಾಧಿಸುವೆ ಮದನಾರಿ ನಾನು ಎಷ್ಟು ಬೇಕಾದರೂ ನರ್ತಿಸುತ್ತೇನೆ ಸುಬ್ಬು ನನ್ನನ್ನು ಕಲ್ಯಾಣವಾಗುತ್ತೀಯಾ ಓರೇ ಯಾವ್ದಾರ ಸಿನಿಮಾದವ್ರು ಓ ಮದುವೆ ನಾ ಯಾವಲೇ ವೇದರಿಗೆ ಬುಕ್ ಆಗಿದ್ದೀನಿ ಸುಬ್ಬು ದಯವಿಟ್ಟು ನನ್ನನ್ನು ಒರಿಸು ನಿಮಗೆ ತಲೆ ಕೆಟ್ಟದೇನ್ರಿ ಹಿಂಗ್ ಲೂಸ್ ಲೂಸ್ ಆಡಿದ್ರ ಲೂಸ್ ಮದ ಬಂದ ಕಾರಣ ಎದ್ದಕೊಂಡ ಕೂಡ ನೋಡಿದೆಯ ರಂಭ ಈ ಕುಳ್ಳನ ಹಿಂದೆಯೂ ಒಂದು ಪ್ರೇಮ ಕಥೆ ಇದೆ ದೇವೇಂದ್ರ ಇವನು ನನ್ನನ್ನು ಕೆಣಕಿದ್ದಾನೆ ನನಗೆ ದೇವಲೋಕದಲ್ಲಿ ಇಷ್ಟೊಂದು ಅವಮಾನವಾಗಿರಲಿಲ್ಲ ದೇವೇಂದ್ರ ಇವತ್ತು ನಾನು ಶಪಥ ಮಾಡುತ್ತಿದ್ದೇನೆ ನಾನು ಕಲ್ಯಾಣವಾಗುವುದಾದರೆ ಅದು ಇವನನ್ನೇ
ಯಾಕೋ ಸಿಟ್ ಮಾಡ್ಕೋತೀಯ ಬೇಡ, ನೀನೊಂದ್ಸತಿ ಹಲ್ಕಿಸಿ ಅಮ್ಮ, ಅವನು ಹಲ್ಕಿಸಿದ್ದಾನೆ. ಈ ವೇದ ನಿನಗ್ ಬೇಡ್ವಾ? ನನ್ನ ಮದ್ವೆ ಆಗಲ್ವಾ? ಮದ್ವೆ ಆಗ ದೇವ್ರ ಲೋಕದ ಡಾನ್ಸರ್ ರಂಬೆ ಬಂದಿಲ್ಲ, ಆಕಿನ ಬೇಡ ಅಂದೇ ಅಮ್ಮ. ಬೇಷ್ ಕಣ ಸುಬ್ಬ, ದೇವ್ರ ಲೋಕದ ರಂಬೆನೆ ಬೇಡ ಅಂದಿದ್ದಾನೆ ಅಂದ್ರೆ ಇವನ್ ಅಪ್ರತಿಮ ಸುರ ಸುಂದರಂಗನೆ. ಸುಬ್ಬು ನಿಜ ಹೇಳು, ರಂಬೆ ಬಂದಿದ್ಲ? ಮುದು ಮುಡು ಬಸವಣ್ಣ ಮೇಲೆ ಆಡಿ ಮಾಡಿ ಹೇಳ್ದನಕ, ನಾ ರಂಬೆ ನಾ ನೋಡಿದ್ಯಾ, ದೇವೇಂದ್ರ ಬಂದ್ ಕರ್ಕೊಂಡು ಹೋಗ್ಬಿಟ. ಹೂ ಮಾರಾಳ ಪೇಪರ್ ಹೇಳ ಬಂದಿರ್ತಾಳೆ, ಅವಳ ಹೆಸರು ರಂಬೆ ಅಂತ ಇರ್ಬೇಕು, ಅವಳನ್ನೇ ದೇವಲೋಕದ ರಂಬೆ ಅನ್ಕೊಂಡ್ಬಿಟ್ಟಿರ್ತಾನೆ. ಆ ರಂಬೆ ನಮ್ಮ ಮನೆ ಕರ್ಕೊಂಡ್ಬರ್ಬೇಕಾಯ್ತಾ? ಮಾಮಾ, ನಾ ನಿನ್ನ ಮದುವೆಗೆ ನೀ ಬಂದ ಬರ್ತೇನೆ ಅಂತ ಹೇಳ. ಹಾಗಾದ ಕರೆಯ ನೋಡೋಣ. ಕರೆದ್ರೆ ಆಗಿ ಬಂದ್ಬಿಡ್ತಾಳ ಆಮೇಲೆ. ಇರೀಕ್ರಿ, ಇಂಥ ಆಟಗಳೆಲ್ಲ ನಮ್ ಮುಂದೆ ನಡೆಯಲ್ಲ. ಹಂಗಾದ್ರೆ ಕರ್ಲೆ ಸುಪ್ಪ, ಅದ್ಯಾವ ರಂಬೆ ಕರಿತೀಯೋ, ಕೊಂಬೆ ಕರಿತೀಯೋ, ಚೊಂಬೆ ಕರಿತೀಯೋ, ಕರ್ಸು ನಾವು ನೋಡೇ ಬಿಡ್ತೀವಿ. ರಂಬೆ ಇವ್ರ ಯಾರು ನಂಬಲ್ರೆ, ನಂಗೆ ಶಡಿಗೆ ಮಾಡಕತ್ತಾರೆ. ರಂಬೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾಳೆ. ಪಾರೋ, ಈ ತರ ಪ್ರತ್ಯಕ್ಷ ಆಗಿರ್ಬೇಕು ಅಂದ್ರೆ ದೇವತನ್ನ ಎಲ್ಲ ಕಡೆ ಜವ್ವ ಇರ್ಬೇಕು. ಅಷ್ಟೊಂದು ಕರೆಕ್ಟ್ ಆಗಿ ಹೇಗಿರ್ತೀವಿ ಶನಿ? ಪಾರೋ, ಈಗಿನ ಕಾಲದಲ್ಲಿ ಜನರ ಕೂಗಿದ್ರೆ ಮಿನಿಸ್ಟ್ರೇ ಬರಲ್ಲ, ಇನ್ ದೇವಲೋಕದಿಂದ ದೇವಕನ್ಯ ಬಂದ್ಬಿಡ್ತಾಳ. ಜವ್ ಕಣಿ ಎಲ್ಲ ಕಾಣೋದ್ ಜವ್ಗಳು ಅಂತ. ಸುಬ್ಬು ಮಾನವ, ನನ್ನ ಕರೆದೇ ಇಲ್ಲ, ನನ್ನ ಕಲ್ಯಾಣವಾಗಲು ಒಪ್ಪಿದೆಯಾ? ರಂಬ, ನೀನು ಇವನ್ನ ಮದುವೆ ಆಗ್ತಾ ಇದೀಯಾ? ಇವಳು ಯಾರು ಅಂತಾನೆ ಗೊತ್ತಿಲ್ಲ, ರಂಬ ಅಂತ ಕರಿತಾ ಇದೀರಾ? ಏ ವೈಶಾಲಿ, ನನ್ನ ಹೆಸರು ಗೊತ್ತಾ ನಿಮ್ಗೆ? ಈ ಸುಬ್ಬ ಹೇಳಿರ್ಬೇಕು, ನಾನು ದೇವಲೋಕದವಳು, ದೇವಕನ್ಯೆ. ನಿನಗೆ ನಾನು ದೇವರಲ್ಲ ಅನ್ಸಿದ್ರೆ ಪರೀಕ್ಷೆ ಮಾಡೋಣವಾ? ಮಾಡ. ಏನಾಯ್ತು? 1000 ಮೈಲಿ ಸ್ಪೀಡ್ ಅಲ್ಲಿ ತಲೆ ಗೆರ್ರ ಅಂತ ಸುತ್ಬಿಡ್ತು. ಈಗಲಾದ್ರೂ ಗೊತ್ತಾಯ್ತಾ ನಾನು ದೇವತೆ ಎಂದು? ಹಿಂಸೆ ಕೊಟ್ಟು ದೇವ್ರು ಅಂತ ಪ್ರೂವ್ ಮಾಡ್ಬೇಕಾ? ವೈಶಾಲಿ, ಇವ್ನ ನೋಡ್ತಾ ಇದ್ರೆ ನಿಜವಾದ ದೇವಕನ್ಯೆ ಅನ್ಸುತ್ತೆ. ಸುಬ್ಬು ಮಾನವ, ಈ ಭೂಲೋಕದಲ್ಲಿ ನಾನು ಮನಸ್ಸು ಮಾಡಿದರೆ ಯಾರನ್ನ ಬೇಕಾದ್ರೂ ಮದುವೆ ಆಗುತ್ತೆ, ಆದರೆ ನನಗೆ ನೀನೆಂದರೆ ತುಂಬಾ ಇಷ್ಟ. ನನ್ನ ಮದುವೆ ನೀನು ನೋಡಿದೆಯಲ್ಲ, ನನ್ನ ಜೊತೆ ಯಾರು ಬಂದಿದ್ದರು ಅಂತ? ದೇವೇಂದ್ರ ಅಂತ ಹೇಳಿದ್ರಲ್ರಿ. ನೀನು ದೇವೇಂದ್ರ ನೋಡ್ದೇನಾ? ನೀನೇ ಪುಣ್ಯವಂತ ಬಿಡ. ಹೌದ್ರಿ, ಇವ್ರ ಮನೆ ಬಂದಿದ್ದ, ಇವ್ರ ಕಿರ್ತ ಹಾಕೊಂಡಲ್ಲ, ಇಂಥದೊಂದು ಕಿರೀಟ ಹಾಕೊಂಡಿದ್ದ, ಆ ಮನೆ ಒಂದು ನಾಟಕದಾಗ ಎಲ್ಲ ಹಾಕೊಂಡಿದ್ದಲ್ಲ, ಗೆಟಪ್ಪ ಹಂಗೆ ಇದ್ದ. ನಾನು ದೇವೇಂದ್ರನಿಗೆ ಸವಾಲು ಒಡ್ಡಿ ಬಂದಿದ್ದೇನೆ, ನಾನು ಖಂಡಿತವಾಗಿಯೂ ನಿನ್ನನ್ನೇ ಮದುವೆ ಆಗ್ತೀನಿ ಅಂತ. ಕುಲು ಮಾನವರಿಗೆ ಇಷ್ಟೊಂದು ದಿಮಾಕು ಒಳ್ಳೆಯದಲ್ಲ. ನೋಡ್ತಾ ಇರು, ನಾನು ಖಂಡಿತವಾಗಿಯೂ ನಿನ್ನನ್ನೇ ಮದುವೆ ಆಗ್ತೀನಿ. ಮಾನವರಿಗೆ ಇಷ್ಟ ಎಂದು ಇದನ್ನು ಕಲಿತಿದ್ದೇನೆ. ನಾನು ದೇವಲೋಕದವಳು, ನಾನು ಗಾಳಿಯಲ್ಲಿ ಎಲ್ಲಿಗೆ ಬೇಕಾದ್ರೂ ತೇಲಿ ಬರಬಹುದು. ನಾನು ಹೋಗಿ ದೆವವನ್ನು ಕಳಿಸ್ಲಾ? ಹಾಗ್ಬಾ ದಾರಿಗೆ. ಇನ್ನೂ ಮದುವೆ ಆಗಿಲ್ಲ, ರಾತ್ರಿ ಹೊತ್ತಿನ ಸಿಂಗಲ ಬಂದ್ರೆ ಏನಂತಾರೆ? ಜೋಡಿ ಚೆನ್ನಾಗಿದೆ ಎಂದು ತಿಳಿಯುತ್ತಾಳೆ. ಸುಬ್ಬು, ನನ್ನನ್ನು ಮದುವೆ ಆಗ್ತೀಯಾ? ನೀನು ಹಾಸಿಗೆಯಲ್ಲಿ ಮಲಗಬಾರದು, ನಿಂತಲ್ಲೇ ನಿದ್ದೆ ಹೋಗಬೇಕು. ಹಾಗ ಮಾಡ್ತೀನಿ. ಸುಬ್ಬು,
ಆನೆ ಕುದುರೆ ನಿಂತ್ಕೊಂಡು ನಿದ್ದೆ ಮಾಡೋದು ನೋಡಿದೀನಿ, ಅದು ಬಿಟ್ರೆ ಬಿಟಿಎಸ್ ಬಸ್ ಅಲ್ಲಿ ನಿಂತ್ಕೊಂಡು ಜರ್ನಿ ಮಾಡೋದು ನೋಡಿದೀನಿ. ಇದೇನಾ ಮೈದ ನಾಟಕ ಮಾಡಿ ಸಾಕು, ಮುಖ ತೊಳೆ ಹೋಗ. ನಾಟಕ ಮಾಡ್ತಾವ ನಡಿಯ. ಇವನ್ ಮಾಡ್ತಾ ಇರೋ ನಾಟಕನೋ ಅಥವಾ ಇವನಿಗೆ ನರ ದೌರ್ಬಲ್ಯನೋ? ಎರಡೂ ಅಲ್ಲ, ಹಂಗ ಶಿವ ಐತಿ. ಅದಕ್ಕೆ ಹೇಳಿದ್ದು ಮುಖ ತೊಳ್ಕೋಬಾ ಅಂತ. ನಂಗ್ ತೊಳೆ ಕೊಡಂಗ, ನೀನೇ ತೊಳಿ. ಸಿಂಗಾಪುರ್ ಬೊಂಬೆನೆ. ತುಂಬಾ ಏನಾಯ್ತು ನಿಮ್ಗೆ? ನಿನ್ನೆ ರಂಬೆ ಬೈದ್ಲು, ರಂಬೆ ಮೇಲೆ ಮಂಗನ್ ತರ ಆಡ್ರೆ ರಂಬೆನು ಬೈತಾಳೆ, ಇನ್ನೊಬ್ಳು ಬೈತಾಳೆ. ಗಣಪತಿ ಅವನೇ ನೆಟ್ಗಾಗಲ್ಲ. ಹೌದ್ರೆ, ಅದಕ್ಕ ನೆಟ್ಗ ಏನೇ ಸುಬ್ಬಾ, ಬಾರು ಹೋಗಿ ಕುತ್ಕೊಳ್ಳೋಣ. ಏನ ಸುಬ್ಬಾ, ಮೊದ್ಲು ಹೀ ಅಂತ ಹೀಗಂತಿದ್ದ, ಇವಾಗ ಹೀಗಂತ ಇದ್ಯಾ? ಬರಂಗಿಲ್ರಿ, ಏನಕ್ಕ ಇದು ಕರೆಂಟ್ ಹೊಡೆತ ಹಾಕಿದ್ರೆ ಆಗ್ಬಿಟ್ಟಿದಾನೆ. ನಮ್ ತುಕ್ಕನ ಪೆದ್ದ, ನಿನ್ನೆ ನೀನು ಫೋನ್ ಮಾಡಿದಾಗ ಹೇಳಿದಾಗ ನನಗೆ ನಂಬಿಕೆ ಬರಲಿಲ್ಲ ಕಣ. ಈಗ ಎದುರುಗಡೆಯಿಂದ ನೋಡಿದ್ನಲ್ಲ, ನಂಬಿಕೆ ಬಂದಿದೆ. ಅದೇ ಅನುಮಾನದ ಮೇಲೆ ಡಾಕ್ಟರ್ಗೆ ಹೇಳಿದೆ, ಇನ್ನೇನು ಬಂದ್ಬಿಡ್ತಾರೆ. ಅಲ್ಲ, ಕಣ್ಣು ಸಿರುಗಿದೆ, ಕಿವಿನೂ ಸಿರುಗಿದೆ, ನಾಲ್ಗೆ ಸಿರುಗಿದೆ, ಹಾರ್ಟ್ ಬಿಟ್ಟು ಸಿರುಗಿದೆ, ಏನಾಗಿದೆ ಅಂತ ನೀನೇ ಹೇಳ್ಬೇಕಪ್ಪ. ನನಗೂ ಗೊತ್ತಾಗೋದ್ರಿ, ನೀವು ಸರಿ ಮಾಡ್ರಿ ಡಾಕ್ಟ್ರ. ಸರಿ, ಒಂದು ದೊಡ್ಡ ಇಂಜೆಕ್ಷನ್ ಕೊಡ್ತೀನಿ, ನೆಟ್ಟಿಗಿರೋದೆಲ್ಲ ಬಗ್ಬಿಡುತ್ತೆ. ಅಲ್ಲ, ಇಷ್ಟು ದೊಡ್ಡ ಇಂಜೆಕ್ಷನ್ ಕೊಟ್ಟರು ಹೀಗೆ ನಿಂತಿದ್ದಾನಲ್ಲ. ಡಾಕ್ಟ್ರೇ, ನೀವೇನು ಯೋಚನೆ ಮಾಡ್ಬಿಡಿ, ಇವನ್ನ ಹೇಗ್ ರೆಡಿ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಬಂದೆ ಸುಬ್ಬು ಮೊದಲಿನಂತೆಯೇ ಆಗಲಿ. ನಾನು ಕೊಟ್ಟ ಇಂಜೆಕ್ಷನ್ ನಿಂದ ಸರಿ ಹೋಗ್ಬಿಟ್ಟ. ಅವನು ಸರಿ ಹೋಗಿದ್ದು ನೀವು ಕೊಟ್ಟ ಇಂಜೆಕ್ಷನ್ ನಿಂದಲ್ಲ, ನೆಂಟಿ ದೊಣ್ಣೆ ಇಟ್ಟಿಂದ. ಅವೆಲ್ಲ ಗೊತ್ತಿಲ್ಲ ರೀ, ನಾನು ಟ್ರೀಟ್ಮೆಂಟ್ ಕೊಟ್ಟಿನಿ, ಫೀಸ್ ಕೊಟ್ಬಿಟ್ಟು ಹೋಗ್ತೀನಿ. ಅವೆಲ್ಲ ಆಗಲ್ಲ, ಫುಲ್ ಫೀಸ್ ಕೊಡಿ. ನನಗೆ ಕೋಪ ಬಂದರೆ ಏನಾಗುತ್ತದೆ ಎಂದು ಈಗಲಾದ್ರೂ ಗೊತ್ತಾಯ್ತಾ? ಇದು ಬರೀ ಸ್ಯಾಂಪಲ್ ಅಷ್ಟೇ. ನೀನು ನನ್ನನ್ನು ಕಲ್ಯಾಣವಾಗದಿದ್ದರೆ ನಿನಗೆ ಪ್ರತಿನಿತ್ಯವೂ ಇದೇ ಗೋಳು. ಏನ್ ಬೇಕಾದ್ರೂ ಮಾಡ್ಕೋರಿ, ನಾನು ನಿಮ್ಮನ್ನು ಮದುವೆಯಾಗಲ್ಲ, ನಾ ಹುಟ್ಟಿರೋದು ವೇದರ ಸಂಬಂಧ. ಹೌದಾ? ನಿನ್ನನ್ನು ಮದುವೆಯಾಗಲು ವೇದ ಒಪ್ಪುತ್ತಾಳ? ಯಾಕೊಪ್ಪಂಗಿಲ್ರಿ, ಒಬ್ಬೊಬ್ಬರ ನನ್ನ ಜೀವನದ ಆಸೆ ಒಂದೇ, ನಾನಾಗಬೇಕು ವೇದ ಅವರ ಎರಡು ಮಕ್ಕಳ ತಂದೆ. ಹೌದಾ? ಹಾಗಾದರೆ ನಾನು ವೇದಳನ್ನು ಕರೆಯುತ್ತೇನೆ, ನೀನೆ ಕೇಳು. ವೇದ, ವೇದ, ಯಾರೋ ಹುಡುಗಿ ಕರೆದಾಗಾಯ್ತು, ಯಾರು ಬಂದಿದ್ರು? ಈ ರಮ್ಮೆ ನೋಡ್ರಿ, ನಂಗೆ ಡ್ರೆಸ್ ಕೊಡೋದಿಲ್ಲ. ಎಲ್ಲಿದ್ದಾಳು? ಕಾಣಿಸಂಗಿಲ್ರಿ, ಆಕೆಗೆ ಕೇಳಿಸೋದು ಜೋರಾಗಿ ಹೇಳ್ರಿ. ಏನಂತ? ನೀವು ನನ್ನ ಮದುವೆ ಕೇರಿ ಅಂತ. ನೆಟ್ಟಕ್ಕಿದ್ದಾಗ್ಲೇ ನಿನ್ನ ಮದುವೆ ಆಗ್ಬೇಕು ಅಂತ ಅನ್ನಿಸ್ಲಿಲ್ಲ? ಈ ಹುಚ್ಚುಚಾಗ ಆಡ್ತೀಯ, ನಿನ್ನ ಯಾರು ಮದುವೆ ಆಗ್ತಾರೆ? ಹೇಳು, ಈಗಲಾದರೂ ನನ್ನನ್ನು ಕಲ್ಯಾಣವಾಗುತ್ತೀಯ ಎಂದು? ನಿಮ್ಮ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬೇಗ ಬನ್ನಿ. ಬಾರು, ಶೂಟಿಂಗ್ ಅಂದ್ರೆ ಬೆಳಗ್ಗೆ ಹೋದ ತಕ್ಷಣ ಮೇಕಪ್ ಆಗ್ಬೇಕು, ಆರ್ಟಿಸ್ಟ್ ಗಳೆಲ್ಲ ಬರ್ಬೇಕು, ಡೈರೆಕ್ಟರ್ ಬಂದಿರ್ಬೇಕು, ಎಲ್ಲ ಬಂದಾದ್ಮೇಲೆ ಡೈಲಾಗ್ ತಗೊಂಬೇಕು, ಡೈಲಾಗ್ ನ ತಲೆಗೆ ಹಾಕೊಂಬೇಕು, ತಲೆಗೆ ಹಾಕೊಂಡ್ಮೇಲೆ ಮಾನಿಟರ್ ಮಾಡ್ಬೇಕು, ಮಾನಿಟರ್ ಮಾಡಿದ್ಮೇಲೆ ಟೇಕ್ ಮಾಡ್ಬೇಕು, ಒಂದ್ ವೇಳೆ ಅಲ್ಲಿ ಸೈಕಲ್ ಹೊಡೆದ್ರೆ ಇನ್ನೊಂದ್ ಟೇಕ್ ಮಾಡ್ಬೇಕು. ಡೈರೆಕ್ಟ್ ಆಗಿ ಬರಕ್ ಆಗಲ್ಲ ಅಂತ ಹೇಳಿ ಬರಕ್ ಆಗಲ್ಲ. ಬಾಯ್ ಬಾಯ್. ಮನೆ ಖರ್ಚಿಗೆ ಬೇಕು ಅಂದ್ರೆ ಅಲ್ಲಿ ಚೆಕ್ ಬುಕ್ಕಿಗೆ ಸೈನ್ ಹಾಕಿಟ್ಟಿದ್ದೀನಿ, ಡ್ರಾ ಮಾಡ್ಕೊ.
ತರಬೇತ ತಗೊಂಡ? ಇಲ್ಲೈತಿ. ಎಲ್ಲೈತಿ? ಅಯ್ಯ ನೀನಲ್ಲಿ ಅಲ್ಲಿ ಯಾಕೆ ತಗೊಂಡಿದ್ಯಾ? ತೊಬರಲ್ಲಿ ಯಾಕೆ ಬರಂಗಿಲ್ಲ? ಶೂಟಿಂಗ್ ಹೋಗ್ಬೇಕು ತೊಂಬರ. ಯಾ ತರಲ್ಲ ಲೇ, ನನಗೆ ಆಟ ಆಡ್ತೀನ, ಶೂಟಿಂಗ್ ಟೈಮ್ ಆಯ್ತು ಕಣ, ದಯವಿಟ್ಟು ಬ್ಯಾಕ್ ಕೊಟ್ಬಿಡ. ಕೊಡಂಗಿಲ್ಲ. ಕೊಡಲ್ಲ. ಕೊಡಲ್ಲ. ಲೇ, ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ತಿದ್ಯಾ? ದಯವಿಟ್ಟು ಬ್ಯಾಕ್ ಕೊಡು, ಶೂಟಿಂಗ್ ಹೋಗ್ಬೇಕು. ಕೊಡಲ್ಲ. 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 ಬ್ಯಾಕ್ ಕೊಟ್ಬಿಡ. ಕರೆಕ್ಟ್ ಅಣ್ಣ, ಕರೆಕ್ಟಾಗಿ ಹೇಳಿದೆ. ಹುಚ್ಚು ನನಗೆ ಹಿಡಿದು ಬಿಟ್ಟಿ. ತಿಂಡಿ ತಿಂದನಾ? ಮಾಡಿದೆ. ಪದೇ ತಿಂದ? ತಿಂದೆ. ಇವಾಗ ತಿನ್ನು. ಸುಬ್ಬು, ನೀನು ನನ್ನ ಜೊತೆ ದೇವ್ಲೋಕಕ್ಕೆ ಬಂದ್ಬಿಡು. ನಿನ್ನ ರಾಜ್ಕುಮಾರ್ ಅಂತಾರ ನೋಡ್ಕೊಳ್ತೀನಿ. ಮೃಷ್ಟಾನ್ನ ಭೋಜನ ಹಾಕಿಸ್ತೀನಿ. ಒಳ್ಳೆ ಬಟ್ಟೆ ತೋಡಿಸ್ತೀನಿ. ಸುಬ್ಬು, ಏನೀ ಚೀಲಗಳು? ರೇಷನ್ ಸಾಮಾನುಗಳು, ಅಕ್ಕಿ, ಬ್ಯಾಳಿ, ಸಕ್ಕರೆ, ಬೆಲ್ಲ. ಯಾಕೆ ನಿನ್ನ ಮದುವೆ ಮಾಡಕ? ಹೌದಾ, ನನ್ನ ಮದುವೆ ನಿನ್ನ ಜೊತೆ ತಾನೆ? ಸುಬ್ಬು, ಸುಮ್ಮನೆ ನನಗೆ ಕೋಪ ತರಿಸಬೇಡ. ನನ್ನನ್ನು ಮದುವೆಯಾಗು. ನಿನಗೆ ರಿಕ್ಷಾ ಸಿಗುವುದಿಲ್ಲ, ಆಗೇನ್ ಮಾಡ್ತೀಯ? ಹೌದಾ, ಸರಿ ಹಾಗಾದ್ರೆ. ಏನು ಏನು ಏನು? ಏಯ್, ನಿನ್ಗೇನ್ ಮಾಡಕ್ ಕೆಲ್ಸ ಇಲ್ವಾ? ಅರ್ಜೆಂಟ್ ಆಗಿ ಡ್ಯೂಟಿಗೆ ಟೈಮ್ ಆಯ್ತು ಅಂತ ಹೋಗ್ತಾ ಇದೀನಿ, ಆಟ ಆಡ್ತಾ ಇದೀಯ ನೀನು? ಈಗೇನ್ ಮಾಡ್ತೀನಿ ನೋಡು. ಈಗ್ಲಾದ್ರೂ ನನ್ನ ಮದ್ವೆ ಆಗ್ತೀಯಾ? ಮದ್ವೆ ಆಗ್ಲಾದ್ರೆ ಮದ್ವೆ ಆಗಲ್ಲ. ಹೌದಾ, ಏನಾಗತ್ ನೋಡೀಗ. ಎಲ್ಲ ದಿನಸಿ ಸಾಮಗ್ರಿಗಳೆಲ್ಲೋ? 5,000 ರೂಪಾಯಿ ಕೊಟ್ಟಿದ್ದಲ್ಲ ಅದೆಲ್ಲೋ? ಚಿತ್ರ, ನಮ್ಮ ಹುಡುಗ ದಿನಸಿ ಸಾಮಗ್ರಿಗಳನ್ನ ಕಳ್ಕೊ ಬಂದಿದ್ದಾನೆ.
ಹಾಗಾಗಿ ಮತ್ತೆ ಈಗ ನಾನು ಏನೇನು ದಿನಸಿ ಸಾಮಗ್ರಿಗಳು ಹೇಳಿದ್ನೋ ಅದಷ್ಟು ಕೊಡಿ. ಹಾ, ಅದಕ್ಕೋಸ್ಕರ ನಾನು ದುಡ್ಡು ಕಳ್ಸಲ್ಲ, ನಮ್ಮ ಹುಡುಗನ ಕಳಿಸ್ತೀನಿ, 2 ತಿಂಗಳು ಫ್ರೀಯಾಗಿ ಕೆಲಸ ಮಾಡ್ಕೊಂಬಿ. ಸುಬ್ಬು ಸುಬ್ಬೇನ್ರಿ, ಹುಚ್ಚಿನ ತರ ಒಬ್ಬೊಬ್ನೆ ಮಾತಾಡ್ತಾ ಇದ್ದಾನೆ. ನೀವು ಸುಮ್ಮನೆ ಇಲ್ಲಿಂದ ಹೋಗಿರೋ, ನಿಮ್ಮನ್ನ ಓಡಿಸ್ಲೆ. ಏನಮ್ಮ ಇವ್ನ ಈ ತರ ಮಾತಾಡ್ತಾ ಇದ್ದಾನೆ, ಇಲ್ಲಿದ್ದ ನಮಗ್ ತಲೆ ಕೆಟ್ಟ ಬಿಡ್ತೇನೆ, ನಡಿ ಮನೆಗೆ ಹೋಗೋಣ. ಸುಬ್ಬು ಹೇಗಿದ್ಯಾ? ಆರಾಮದೇನಿ? ನಿಮ್ ಕತ್ನು ಹೇಗಿದೆ? ಆರಾಮಾಗೈತಿ. ನೋಡಿದ್ಯಾ, ನಾನು ಒಮ್ಮೆ ನೋಡಿದ ತಕ್ಷಣ ಎಲ್ಲ ನೋವು ಮಾಯ ಆಗುತ್ತದೆ. ಸರಿ, ಕರಿ ಅವನ್ನ. ನಡೆಕಾಗಲ್ಲ, ನೀನೇ ಬಾ. ಕಾಲ್ ನೆಟ್ಟು ಮಾಡ್ತೀನಿ ಬಾ. ರೀ ಹೋಗ್ರಿ, ಸುಮ್ನೆ ಕಾಲ್ ನೆಟ್ಟು ಮಾಡ್ತೀನಿ ಅಂತ ಅದೆಷ್ಟೋ ಜನ ಔಷಧಿ ಮುಲಾಮ ಮತ್ತೆ 1,000 ರೂಪಾಯಿ ಖರ್ಚು ಮಾಡಿದ್ದಾರೆ, ಹೋಗ್ರಿ ಬರಲ್ಲ. ಹೌದಾ? ಸರ್, ಯಾರ ಜೊತೆ ಮಾತಾಡ್ತಾ ಇದ್ದೀರಾ? ಯಾರು ಕಾಂತಾನೆ ಇಲ್ಲ ನೋಡ್ರಿ. ರಂಭೆನಾ? ಸರ್, ಅದೇನೋ ವಾಸಿ ಮಾಡ್ತೀನಿ ಅಂತ ಕರ್ಕೊಂಡ್ ಬಂದ್ರಿ, ವಾಸಿ ಮಾಡಿ ಸರ್. ಈಗ ನಾ ಏನ್ ಮಾಡ್ಲಿ? ನಿನ್ ಕೈಯಿಂದ ಅವ್ನ್ ಕಾಲ್ಸವ್ರು. ಕಾಲ್ ಬಂತು, ಕಾಲ್ ಬಂತು. ಏನ್ ಸರ್, 10 ವರ್ಷದಿಂದ ಅಲ್ಲಿ ತಿರ್ಗಾಡ್ತಾ ಇದ್ದೆ ಸರ್, ಯಾರ ಕಡೆನೂ ಮಾಡಕ್ಕಾಗಿಲ್ಲ ಸರ್. ಸರ್, ಇವತ್ತು ನನ್ನ ಕಾಲು ಸರಿ ಮಾಡಿಬಿಟ್ರಿ ಸರ್. ನಿಮ್ ದೊಡ್ಡ ನಮಸ್ಕಾರ ಸರ್, ಬರ್ತೀನಿ ಸರ್, ತುಂಬಾ ಉಪಕಾರ ಮಾಡಿದ್ರಿ ಸರ್. ಈಗ್ಲಾದ್ರೂ ನನ್ನ ಮದ್ವೆ ಆಗ್ತೀಯಾ? ಹೌದಾ? ಮಾಡ್ತೀನಿ. ಮೊದಲು ಒಂದೇ ಕಾಲಿಂದ ಕೂಡ್ತಾ ಇದ್ದೆ, ಕಾಲು ವಾಸಿ ಮಾಡ್ತೀನಿ ಅಂತ ಅದೇನೋ ಮಾಟ ಮಾತ್ರ ಮಾಡಿ ಈಗ 2 ಕಾಲಲ್ಲಿ ಕೂಡ ತರ ಮಾಡಿಬಿಟ್ಟಲು. ಚೋಟದ್ದ ಇರೋ ಕುಳ್ಳನ್ಗೆ ಇಷ್ಟೊಂದು ಸೊಕ್ಕ. ನಾನ್ ಸೋಲೋದಿಲ್ಲ, ಇವನ್ನ ಬಿಡೋದು ಇಲ್ಲ. ಮುಂದೇನಾಗತ್ತೆ ಅಂತ ನಾಳೆ ನೀವೇ ನೋಡಿ. ಮಾರ್ವಾ.